ನನ್ನ ಅಕ್ಕನ್ನ ನಿಮ್ಮ ದೊಡ್ಡ ಮಗ ಪ್ರೀತಿಸ್ತಿರೋದ್ ಗೊತ್ತಾಗಿ ನೀವು ಅವ್ರನ್ನ ಸಕಲೇಶ್ಪುರದ ಎಸ್ಟೇಟಿಗೆ ಕಳ್ಸಿ ಕಿಡ್ನಾಪ್ ಮಾಡಿಸಿದ್ದು. ಆಮೇಲೆ ನಮ್ಮ ಅಕ್ಕನ್ ಮದ್ವೆನ ನಿಮ್ಮ ಕಂಪನಿ ಮ್ಯಾನೇಜರ್ ಮಗನ್ ಜೊತೆ ಫಿಕ್ಸ್ ಮಾಡ್ಸಿದ್ದು. ನೀವ್ ಅನ್ಕೊಂಡಿದ್ ಕೆಲ್ಸ ಆಗದೆ ಇದ್ದಾಗ ಆ ಮ್ಯಾನೇಜರ್ನ ಕೊಲೆ ಮಾಡ್ಸಿದ್ದು. ಅಥರ್ವನ ಬೇಕು ಅಂತಾನೆ ಅಮೆರಿಕಕ್ಕೆ ಕಳ್ಸಿದ್ದು. ಆಗ ಮತ್ತೆ ನಮ್ಮಕ್ಕನ್ನ ಕಿಡ್ನಾಪ್ ಮಾಡಿಸಿ ಅಥರ್ವನ್ನ ಕುಡ್ಕನ್ ಹಾಗೆ ಮಾಡಿದ್ದು. ಅಷ್ಟೇ ಯಾಕೆ, ಜೈಲಿಂದ ರಂಗನ್ ಕರ್ಸಿ ಭವಾನಿ ಅಕ್ಕನ್ನ ಕೊಲೆ ಮಾಡ್ಸಕ್ ಹೋಗಿ ನಿಮ್ ಮಗ ವಿರಾಟ್ ಕಣ್ ಹೋಗೋ ಹಾಗೆ ಮಾಡಿದ್ದು. ಇನ್ನು ಎಕ್ಸೆಟ್ರಾ ಎಕ್ಸೆಟ್ರಾ ವಗೇರಾ ವಗೇರಾ ನೀವೇ ಅಲ್ವಾ? ಸಿಂಧು, ಸಾಕು. ಇನ್ನು ಒಂದು ಮಾತು ನನ್ನ ಅಮ್ಮನ ಬಗ್ಗೆ ಮಾತಾಡಿದ್ರೆ ನಾನ್ ಮನುಷ್ಯ ಆಗಿರಲ್ಲ. ನಿಮ್ಮಮ್ಮ ಏನೇ ತಪ್ಪು ಮಾಡಿದ್ರು ಮಾಡಿರೋ ತಪ್ಪನ್ನ ಅಳ್ಸಕ್ಕಾಗತ್ತಾ ವಿರಾಟ್? ಸಾಕು ಅನ್ನಲ್ಲ. ನನ್ ಮಾಮ್ ಏನು ಅನ್ನೋದ್ರ ಬಗ್ಗೆ ನಿನ್ನಿಂದ ಕೇಳಿ ತಿಳ್ಕೋಬೇಕಾಗಿಲ್ಲ. ಕೇಳಿಸ್ಕೊಂಡ್ಯಾ? ಸತ್ಯಕ್ಕೆ ಸಾವಿಲ್ಲ. ನೀನ್ ಈ ಅದ್ದೆ ಕಂತೆಗಳಿಗೆಲ್ಲ ಬೆಲೆನೇ ಇಲ್ಲ. ನೀನು ಅಮ್ಮ ಮಗನ್ ಬಗ್ಗೆ ಮಾತಾಡಿದ್ರಲ್ಲೇ ಗೊತ್ತಾಗತ್ತೆ ನೀನೆಂತ ಲೋ ಕ್ಲಾಸು, ನಿನ್ನ ಯೋಗ್ಯತೆ ಏನು ಅಂತ. ಇನ್ನೊಬ್ರು ದುಡ್ಗೆ ಬಾಯ್ ಬಿಡೋ ಮಿಡಲ್ ಕ್ಲಾಸ್ ಸಂಸಾರ ನಿಮ್ದು. ಇನ್ನ ನಿನ್ನಂತವಳ ಬಾಯಲ್ಲಿ ಇನ್ನು ಏನ್ ತಾನೇ ಎಕ್ಸ್ಪೆಕ್ಟ್ ಮಾಡೋಕ್ ಸಾಧ್ಯ? ನಿಮ್ಮಪ್ಪ ಅಮ್ಮನ್ಗೆ ನಿಮ್ ಹೊಟ್ಟೆನಲ್ಲ, ಅವ್ರ ಹೊಟ್ಟೆ ತುಂಬಿಸ್ಕೊಳ್ಳೋಕು ಯೋಗ್ಯತೆ ಇಲ್ಲ ಅಂತಾನೆ ನಿಮ್ಮನ್ನ ಪ್ಲಾನ್ ಮಾಡಿ ನಮ್ಮನೆ ಕಳಿಸಿದ್ದು. ರಕ್ತದಲ್ಲೇ ರಾಯಲ್ಟಿ ಇರೋರು ನಾವು. ನನ್ನ ಹತ್ರ ಇದನ್ನೆಲ್ಲ ಇಟ್ಕೊಳ್ಬೇಡ. ರಾಯಲ್ಟಿ ಅಂತೆ, ರಾಯಲ್ಟಿ. ನಿಮ್ ಹೆಸರು ಹೇಳ್ದವ್ರಿಗೂ ಅದ್ರ ಅರ್ಥ ಗೊತ್ತಿರಲ್ಲ. ಈ ಮಿಡಲ್ ಕ್ಲಾಸ್ ಜನ ಕ್ಲಾಸ್ ಆಗಿರೋದಕ್ಕೇನೆ ಇಷ್ಟು ದಿನ ನೀನು ಅರಮನೆಯಲ್ಲಿರೋದು. ಅದೇ ಒಂದು ಸರಿ ನಾವು ಮಾಸ್ ಆದ್ರೆ ಸ್ಟೇಷನ್ ಅಲ್ಲ ಸೆಂಟ್ರಲ್ ಜೈಲ್ ಸೇರ್ಬೇಕಾಗುತ್ತೆ. ಸಿಂಧು, ಕಿರಿಚ್ಬೇಡ. ನಮ್ಮಲ್ಲಿರೋದು ಆತ್ಮಾಭಿಮಾನನೇ ಹೊರತು ನಿಮ್ಮಲ್ಲಿರೋ ದುಡ್ಡಿನ ಮದ ಅಲ್ಲ. ನನ್ನ ಅಪ್ಪ ಅಮ್ಮ ಅಕ್ಕನ ಬಗ್ಗೆ ಇನ್ನೊಂದು ಮಾತಾಡಿದ್ರು ಏನೇ ಮಾಡ್ತೀಯಾ? ಏನೇ ಮಾಡ್ತೀಯಾ? ಇನ್ನೊಬ್ರು ಮನೆಗ್ ಬಂದು ಹೈಟೆಕ್ ಆಗಿ ಭಿಕ್ಷೆ ಎತ್ತುತ್ತಾ ಇರೋ ನಿನಗೆ ಇಷ್ಟೊಂದು ಕೊಬ್ಬ? ನಿಮ್ಮಂತ ಮಿಡಲ್ ಕ್ಲಾಸ್ ಜನಕ್ಕೆ ಪ್ರೀತಿ ಅಂದ್ರೆ ಬರೀ ಹೊಟ್ಟೆ ತುಂಬಿಸ್ಕೊಳ್ಳೋ ಹಪಾಹಪಿತನ ಅಷ್ಟೇ. ಅದಕ್ಕೆ ಹೇಳೋದು ಕುಲಕ್ಕೆ ತಕ್ಕ ಗುಣ ಅಂತ. ಬಹುಶಃ ನಿಮ್ಮಮ್ಮನೇ ಇರ್ಬೇಕು ನಿಮ್ಮ ಅಕ್ಕನ್ನ ನನ್ ಮಗನ್ ಹಿಂದೆ ನಾಯಿ ತರ ಚೂ ಬಿಟ್ಟಿದ್ದು. ಏನಂದ? ಏಯ್ ಸಿಂಧು,
ಸಿಂಧು ಏನಾಯ್ತು? ನನ್ ದ್ವೇಷ ಏನಿದ್ರು ನನ್ನ ಮತ್ತೆ ವಸುಂಧರ ಮಧ್ಯೆ ಮಾತ್ರ. ವಿರಾಟ್ ಮುಂದೆ ಅವ್ರು ಯಾವುದೇ ಬಂಡವಾಳನ ಆಚೆ ತರಲ್ಲ. ವಸುಂಧರ ನನಗೇನೇ ಆಗಿದ್ರು ವಿರಾಟ್ಗೆ ಅಮ್ಮನೇ. ನಾನ್ ತುಂಬಾ ಹುಷಾರಾಗಿ ಸಿಚುವೇಶನ್ನ ಹ್ಯಾಂಡಲ್ ಮಾಡ್ಬೇಕು. ಸಿಂಧು ಬನ್ನಿ ಹೊರಡೋಣ. ಹಾ ಬನ್ನಿ.